ರಾಜ್ಯದಲ್ಲಿರುವ ಹಕ್ಕಿ ಪಿಕ್ಕಿ ಸಮುದಾಯದ ಜನರ ಏಳಿಗೆಗಾಗಿ ಸಮಿತಿಯೊಂದನ್ನು ಸ್ಥಾಪಿಸಿ ಅದನ್ನು ನೋಂದಾಯಿಸಲಾಗಿದೆ। ಭಾರತಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳು ಆದರೂ ನಮ್ಮ ಸಮಾಜಕ್ಕೆ ಸರಿಯಾದ ಮೀಸಲಾತಿ ಸಿಕ್ಕಿಲ್ಲ। ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ। ಹಕ್ಕಿ ಪಿಕ್ಕಿ ಸಮುದಾಯದ ಜನರ ಸರ್ವತೋಮುಖ ಅಭಿವೃದ್ಧಿಗೆ ಸಂಘಟನೆಯೊಂದರ ಅವಶ್ಯಕತೆ ಇತ್ತು। ಈ ಹಿನ್ನೆಲೆ ಕರ್ನಾಟಕ ಹಕ್ಕಿ ಪಿಕ್ಕಿ ಬುಡಕಟ್ಟು ಸಂರಕ್ಷಣಾ ಸಮಿತಿ ಹೆಸರಿನಲ್ಲಿ ಸಮಿತಿಯೊಂದನ್ನು ರಚಿಸಲಾಗಿದೆ। ಶಿವಮೊಗ್ಗದ ಜಗ್ಗು ಎಂಬುವರು ಇದರ ರಾಜ್ಯಾಧ್ಯಕ್ಷ ಸ್ಥಾನ ಹಾಗೂ ಮೈಸೂರಿನ ನಂಜುಂಡಸ್ವಾಮಿ ಸಮಿತಿಯ ಗೌರವ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ। ಹಾಗೇನೇ ರಾಮನಗರ ಜಿಲ್ಲೆಯ ರಾಮಕೃಷ್ಣ ಎಂಬುವರು ಸಮಿತಿಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಸಮಿತಿಯಿಂದ ಮಾಧ್ಯಮ ಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು। ಕರ್ನಾಟಕ ಅಲೆಮಾರಿ ಅಕ್ಕಿ ಪಿಕ್ಕಿ ಬುಡಕಟ್ಟು ಸಂರಕ್ಷಣೆ ಸಮಿತಿ ಅಂತ ಹೆಸರನ್ನು ಹಾಕಿ ಮಾಡ್ಕೊಂಡಿದ್ದೀವಿ। ಅದರಲ್ಲಿ ಮೈಸೂರು ಅಲೆಮಾರಿ ಸಮಾಜದಲ್ಲಿ ನಾವು ಒಂದು ಸಂಘಟನೆಯನ್ನು ನೋಂದಾಣಿಕೆ ಮಾಡಬೇಕು। ಈ ಸಮಾಜ ಅವರನ್ನ ಇಷ್ಟು ವರ್ಷ ನಮ್ಮವರೆಲ್ಲ ಆದಿವಾಸಿಗಳಾಗಿದ್ದರಿಂದ ಕಾಡಿನಲ್ಲಿ ಇದ್ದರವರು ಈಗ ನಾಡಿಗೆ ಬನ್ನಿ ಅಂತ ಹೇಳಿ ಆದಿ ಅರಣ್ಯ ಕಾಯ್ದೆಯಿಂದಾಗಿ ಅವರನ್ನ ನಾಡಿಗೆ ತಂದಾಗ ಅವರಿಗೆ ಹೇಗೆ ಬದುಕಬೇಕು ಅಂತ ಗೊತ್ತಾಗ್ತಾ ಇಲ್ಲ। ಹಾಗಾಗಿ ಅವರಿಗೆ ಶಿಕ್ಷಣ ಒಂದೇ ಮುಂದಿನ ಇಂದಿನ ಮಕ್ಕಳಿಗೆ ಏನು ಶಿಕ್ಷಣ ಕೊಟ್ಟರೆ ಮುಂದೆ ಅವರು ಪ್ರಜೆಗಳಾಗಿ ಜೀವಿಸುವಂತೆ ನಾವು ಸಮಾಜದ ಒಂದು ಭಾಗ ಅಂತ ಅವರು ತಿಳ್ಕೊಳ್ತಾರೆ। ಸಮಾಜ ಮುಖ್ಯವಾಗಿ ಅಥವಾ ಮೀನ್ಸ್ ಮುಖ್ಯವಾಹಿನಿಗೆ ಬರಲಿಕ್ಕೆ ಅದು ಕಾರಣ ಆಗುತ್ತೆ ಅಂತ ತಿಳ್ಕೊತೀನಿ। ಇತ್ತೀಚೆಗೆ ಈ ಬಹಳಷ್ಟು ಆಶೆ ಆಮಿಷಗಳಿಗೆ ಒಳಪಡ್ತಾ ಇದ್ದಾರೆ। ಕುಡ್ತಾ ಆಗಿರ್ಬೋದು ಬೇರೆ ಬೇರೆ ಏನೇನೋ ಈಗ ಮೊಬೈಲ್ ಬಂದ್ಬಿಟ್ಟು ಬಹಳ ಮಕ್ಕಳಿಗೆ ಇನ್ನು ಅನ್ಯಾಯ ಆಗ್ತಾ ಇದೆ। ಹಾಗಾಗಿ ಇದಕ್ಕೆ ಎಲ್ಲ ಒಂದು ಒಂದೇ ಒಂದು ದಾರಿ ಅಂದ್ರೆ ಅವರಿಗೆ ಶಿಕ್ಷಣದ ಕಡೆಗೆ ಒಲವನ್ನು ಮೂಡಿಸುವಂತದ್ದು। ಇದರಲ್ಲಿ ಪ್ರಾಥಮಿಕವಾಗಿ ಶಾಲಾ ಶಿಕ್ಷಕರು ಕೂಡ ಅವರಿಗೆ ಸಪೋರ್ಟ್ ಮಾಡುವಂತದ್ದು ಅವರಿಗೆ ಶಾಲೆಗೆ ಹೋಗಬೇಕು ಅನ್ನೋದು ಮನಸ್ಸಿಗೆ ಬರಬೇಕು ಅವರಿಗೆ। ಆ ತರ ಅವರು ನಡ್ಕೊಂಡ್ರೆ ಖಂಡಿತವಾಗಿ ಅವರು ಶಿಕ್ಷಣದಲ್ಲಿ ಮುಂದೆ ಬಂದು ಒಂದು ಸಮಾಜದ ಕಣ್ಣಾಗ್ತಾರೆ। ಅವರು ಅವರವರು ಈಗ ನಾವು ಓದಿದೀವಿ ಅಂತ ಹೇಳಿ ನಾವು ಓದಿದೀವಿ ನಮ್ಮ ಕೆಲಸದಲ್ಲಿ ಇದೀವಿ ಅಂತ ಹೇಳಿ ನಾವು ಸಮಾಜದಿಂದ ಹೊರಗಡೆ ಹೋಗಕೊಳ್ಳೋದಲ್ಲ। ಹಾಗಾಗಿ ನಾನು ಹೇಳ್ಕೊಳ್ಳೋದು ಏನು ಅಂತ ಹೇಳಿದ್ರೆ ಈಗ ಓದಿರೋರು ಕೂಡ ಸಮಾಜಕ್ಕೆ ಈ ಜಾಬಲ್ ಇರೋರು ಕೂಡ ಉದ್ಯೋಗದಲ್ಲಿ ಇರೋರು ಕೂಡ ಅವರು ಹೀಗೆ ನಮ್ಮ ಸಮುದಾಯ ಎಲ್ಲೆಲ್ಲಿ ಇದೆ ಟೆಂಟ್ಗಳಲ್ಲಿ ವಾಸ ಮಾಡ್ತಾರೆ ಗುಡಿಸಲುಗಳಲ್ಲಿ ವಾಸ ಮಾಡ್ತಾರೆ ಕೆಲವರಿಗೆ ಮನೆನೆಗಳಿಲ್ಲ ಸರ್ಕಾರದ ಸೌಲಭ್ಯಗಳು ಏನಿದೆ ಅಂತ ಹೇಳಿ ಗೊತ್ತಾಗ್ತಾ ಇರಲ್ಲ। ಹಾಗಾಗಿ ಅಂತ ಕಡೆಗಳೆಲ್ಲ ಹೋಗಿ ನಾವು ಮಕ್ಕಳಿಗೆ ಫಸ್ಟ್ ಎಜುಕೇಶನ್ ಕೊಡ್ಲಿಕ್ಕೋಸ್ಕರ ನಾವು ಅವರಿಗೆ ಶಿಬಿರಗಳನ್ನು ಮಾಡಿ ಅಥವಾ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಮಾಡುವಂಥದ್ದು ಮಾಡಿದರೆ ಖಂಡಿತವಾಗಿ ಅವರು ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ಬಾಳನ್ನು ಕಾಣ್ತಾರೆ ಅಂತೇಳಿ ನಾನು ಭಾವಿಸಿದ್ದೇನೆ। ಹಾಗಾಗಿ ಈ ನಿಟ್ಟಿನಲ್ಲಿ ಇಷ್ಟು ವರ್ಷ ಆದ ನಂತರ ನನಗೆ ಯಾವುದು ಕೆಲವು ಟ್ರೈಬಲ್ಗಳ ಕಾರ್ಯಕ್ರಮ ಆದಾಗ ಟಿಆರ್ಎ ಆಗಿರ್ಬೋದು ಇದು ಹಾಗಾಗಿ ನನ್ನ ಜೀವನದಲ್ಲಿ ಕೂಡ ಆ ಥರ ಆಗಿದೆ। ಆದರೆ ಈ ಸಂಘಟನೆ ಇದ್ದಿದ್ರೆ ನಮಗೂ ಕೂಡ ಅದು ನ್ಯಾಯ ಸಿಗ್ತಾ ಇತ್ತು। ಈಗ ನನಗೆ ಅದನ್ನ ನಾನು ಹೇಳ್ಕೊಳ್ಳಿಕ್ಕೆ ನನಗೆ ಇದಾಗ್ತಾ ಇದೆ ಯಾಕಂದ್ರೆ ಜಗ್ಗು ನನಗೆ ಒಂದ್ಸಲ ಹೇಳಿದ್ರು ಈ ತರ ನಮ್ಮ ಸಂಘಟನೆ ಒಂದಿದ್ದಿದ್ರೆ ನಾವು ಅದಕ್ಕೆ ಪ್ರೊಟೆಸ್ಟ್ ಮಾಡ್ಬೋದಿತ್ತು ಈಗಲೂ ನಾವು ಕಾಲಮಿಚ್ಚಲಾಗಿ ಮಾಡೋಣ ಅಂತ। ಆದ್ರೆ ನಾನು ಅದಕ್ಕೆಲ್ಲ ಅವಕಾಶ ಕೊಡಲಿಲ್ಲ ಇರಲಿ ನಮ್ದೊಂದು ಸಂಘಟನೆ ಆಗಲಿ ನೋಡೋಣ ಮುಂದಿನ ನಮ್ಮ ಮಕ್ಕಳಾಗಿರ್ಬೋದು ನಮ್ಮ ಬಂಧುಗಳಾಗಿರ್ಬೋದು ಅವರಿಗೆ ನಾವು ಸಪೋರ್ಟ್ ಕೊಡೋಣ ಅಂತ ಹೇಳಿ ನಾನು ಹೇಳಿದಾಗ ಅವರು ನನ್ನ